बेळगाव 40%, तर चिकोडी 45% मतदान. बेळगाव लोकसभा मतदारसंघातील बेळगाव शहर परिसरातील विविध ठिकाणच्या मतदान केंद्रावर सकाळपासूनच मतदारांनी मतदानासाठी उत्स्फूर्त प्रतिसाद दर्शविलेला पाहायला मिळत आहे. बेळगाव लोकसभा मतदारसंघात मतदानाला सुरुवात झाली असून सकाळी 9 वाजेपर्यंत 9.5% मतदान झाले, तर चिकोडी लोकसभा मतदारसंघात 10.79% मतदान झाले. बेळगाव लोकसभा मतदारसंघात एकूण 3 मतदारसंघ मिळून आता दुपारपर्यंत 40% मतदान झाले आहे. शहरालगतच्या 3 मतदारसंघात मतदानाचा टक्का वाढला आहे, तर चिकोडी मतदारसंघात दुपारपर्यंत 49% मतदान झाले आहे. हनुमाननगर येथील मतदारसंघात महिला बालकल्याण विकास मंत्री लक्ष्मी हेबाळकर, काँग्रेसचे उमेदवार मृणाल हेबाळकर आणि विधान परिषद सदस्य चंद्रराज हट्टीहोळी यांनी, तर सदाशिवनगर मतदार केंद्रावर भाजपचे उमेदवार जगदीश शेट्टर, खासदार मंगला अंगडी व त्यांच्या कन्येने मतदान केले. महाराष्ट्र एकीकरण समितीचे उमेदवार महादेव पाटील यांनी आपल्या 103 वर्षाच्या आईसमवेत शहापूर परिसरात मतदानाचा हक्क बजावला, तर जिल्हाधिकारी नितेश पाटील व त्यांच्या सौभाग्यवतीसह मतदान केले. त्याचवेळी या मतदान केंद्रावर जिल्हाधिकाऱ्यांनी पाहणी करून मतदानासाठी आलेल्या वयोवृद्ध असलेल्या व रांगेत उभारलेल्या मतदारांना सहकार्य केले. यानंतर त्यांनी मतदानाचा हक्क बजावला, नंतर सेल्फी फ्रेममध्ये थांबून क्षणचित्रे घेतली. तर शहापूर येथील मतदान केंद्रात तर दक्षिणचे आमदार अभय पाटील यांनी आपल्या कुटुंबासह मतदान केले. कर्नाटक राज्यातील उत्तर कर्नाटकातील 14 जिल्ह्यात आज मंगळवारी मतदान होत आहे. यामध्ये लोकसभा सार्वत्रिक निवडणूक 2024 अंतर्गत बेळगाव चिकोडी लोकसभा मतदारसंघासाठी आज मंगळवार दिनांक 7 मे रोजी मतदान होत आहे. सकाळी 7 ते सायंकाळी 6 या वेळेत जिल्ह्यातील मतदारांना आपल्या मतदानाचा हक्क बजावता येईल. दरम्यान उष्णतेच्या तडाख्याचा धसका घेत मतदारांनी सकाळी थंड वेळेला मतदानाला उत्स्फूर्त प्रतिसाद दर्शविल्याचे पाहायला मिळत आहे. दरम्यान निवडणुकीसाठी 4524 मतदान केंद्राची स्थापना करण्यात आली आहे. सुबह 7 बजे से वोटिंग शुरू हो गया है, बहुत अच्छा रेस्पॉन्स है. सुबह 9 बजे तक 9.48% वोटिंग हो गया है एंड सभी लोग बहुत ही उत्साह से सारे पोलिंग बूथ आ गए हैं. सभी से रिक्वेस्ट है कि आप और अपना कुटुंब समेत सभी आके आज मई 7 तारीख को अपना वोट कास्ट करें. धन्यवाद. ನಾಗರಿಕರು ಬಂದು ಮತದಾನ ಮಾಡ್ತಾ ಇರೋದು ಬಹಳ ಒಂದು ಒಳ್ಳೆಯ ಸಂಗತಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಮತದಾನ ಮಾಡಬೇಕು ಕಡ್ಡಾಯವಾ ಅಂಥೇಳಿ ಒಂದು ಅವೇರ್ನೆಸ್ ಕ್ಯಾಂಪ್ ಹೆಚ್ಚು ಕಡಿಮೆ ಎಲ್ಲರ ಕಡೆಯಿಂದ ಆಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆ 7:30 8-9 ಗಂಟೆಗೆ 10%-20%ವರೆಗೆ ಟರ್ನ್ಔಟ್ ಆಗಿದೆ. ಅಂದರೆ ಭಾಳ ಒಂದು ಒಳ್ಳೆಯ ರೀತಿ ಹೆಚ್ಚಿನ ರೀತಿ ಮತದಾನ ಆಗ್ಬೋದು ಅನ್ನುವಂಥ ನನಗೆ ಅನಿಸ್ತಾ ಇದೆ. ಕೆಲವು ಬೂತ್ ನಲ್ಲಿ 10% ದಾಟಿದೆ, ಕೆಲವು ಬೂತ್ ಅಲ್ಲಿ. ಹಾಗಾಗಿ ನಮಗೆ ರಿಪೋರ್ಟ್ ಮಾಡಿದ್ರು ಬಹಳ ಒಳ್ಳೆ ಟರ್ನ್ ಔಟ್ ಇದೆ. ರಾತ್ರಿ ಆಗಲಿ ಇನ್ನು ಇಡೀ ದಿವಸ ಮೊನ್ನೆ ಇವತ್ತು ಹಣ ಹಂಚುವಂತ ಕೆಲಸ ಬಿಟ್ರೆ ಬಹುಶಃ ಮತದಾರ ಕಡೆ ಹೋಗ್ಲೇ ಇಲ್ಲ. ಮತದಾರ ಕಡೆ ಹೋಗಿ ಕನ್ವಿನ್ಸ್ ಮಾಡೋದು, ರಿಕ್ವೆಸ್ಟ್ ಮಾಡೋದು ಮಾಡೋದನ್ನೇ. ಇವತ್ತು ಹಣದ ಮೇಲೇ ನಾವು ಚುನಾವಣೆ ಮಾಡ್ತೀವಿ, ಹಣದ ಹಂಚಿಕೆ ಅಂದರೆ ನಾವು ಚುನಾವಣೆ ಗೆಲ್ತೀವಿ ಅನ್ನೋಂಥ ಭ್ರಮೆಯಲ್ಲವರು ಇದ್ದಾರೆ. ಹೀಗಾಗಿ ಇವತ್ತು ಜನರು ಅದನ್ನು ತಿರಸ್ಕಾರ ಮಾಡ್ತಾರೆ, ಡೆಫಿನೆಟ್ಲಿ ಅದಕ್ಕೆ ಸರಿಯಾದಂಥ ಉತ್ತರ ಕೊಡ್ತಾರೆ. ಬರೀ ಹಣದ ಬಲ ಇದೆ ಅನ್ನುವಂಥದ್ದು, ಅಧಿಕಾರ ಬಲ ಇದೆ ಅಂತ, ಅದರ ಮೇಲೆ ಪ್ರಜಾತಂತ್ರ ವ್ಯವಸ್ಥೆ ನಡೆಯುವುದಿಲ್ಲ. ನಿಜವಾಗಿ ನಿಮ್ಮದೇನು ಪರ್ಫಾರ್ಮೆನ್ಸ್ ಇದೆ, ನಿಮ್ಮೇನು ಕೆಲಸ ಕಾರ್ಯಗಳಿದ್ದಾವೆ, ನಿಮ್ಮ ವಿಷನ್ ಏನು, ಅದನ್ನು ಜನರಿಗೆ ಹೇಳಬೇಕಾಗಿತ್ತು. ಅದನ್ನು ಹೇಳಾರ್ದೇ ಬಹುಶಃ ಸೋಲಿನ ಭೀತಿಯಿಂದ ಹತಾಶೆಯಿಂದ ಈ ರೀತಿ ಹಣ ಹಂಚುವಂಥದ್ದು ನಡೀತಾ ಇದೆ. ಈಗಾಗಲೇ ಕೊಟ್ಟಿದ್ದೇವೆ, ಅದ್ರ ಬಗ್ಗೆ ಚುನಾವಣಾ ಆಯೋಗವಾಗಲಿ ಪೊಲೀಸರಾಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಗಂಭೀರವಾದಂತ ಕ್ರಮ ಕೈಗೊಳ್ಬೇಕಂತ ಒತ್ತಾಯ. 2004 ಅಂಗಡಿ ಕೊಟ್ಟು March 23rd ಇಲ್ಲಿ ಬಂದೆ. ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂಸ್ ಒಂದು ತಿಂಗಳ ಮೇಲೆ ಕ್ಯಾಂಪೇನ್ ಮಾಡಿದ್ದೇನೆ. ಮತ್ತು ಅವತ್ತಿನಿಂದ ಇಲ್ಲಿವರೆಗೆ ದಿನನಿತ್ಯ ಪ್ರತಿ ದಿವಸ ಬೆಂಬಲ ಜಾಸ್ತಿ ಆಗ್ತದೆ BJPಗೆ. ಮತ್ತು ನರೇಂದ್ರ ಮೋದಿಜಿಯವರು 3ನೇ ಬಾರಿ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ಜನರ ಒಂದು ಇಚ್ಛೆ ಇದೆಯಲ್ಲ, ಆ ಕನಸಿದೆಯಲ್ಲ, ಬಹುಶಃ ಅದೇ ಒಂದು ಹೆಚ್ಚು ಇನ್ಸ್ಪೈರೇಷನು. ಅದರಿಂದ ಭಾಳ ದೊಡ್ಡ ಪ್ರಮಾಣದಲ್ಲಿ ಜನ ಮತಗಟ್ಟೆಗೆ ಬಂದು ಓಟ್ ಹಾಕ್ತಾ ಇದ್ದಾರೆ. ಇದೊಂದು ಒಳ್ಳೆಯ ರೀತಿಯಾದಂಥ ಒಂದು ಪರಂಪರೆಯನ್ನು ನಾ ಹೇಳ್ತೇನೆ. ರಾಜ್ಯದಲ್ಲೇ ಎಲ್ಲ ಅಡ್ರೆಸ್ ಮಾಡಿದ್ದೀನಿ, ನಾಗೇಶ್ ಎಲ್ಲ ಕಡೆ ಒಂದೇ ರಿಕ್ವೆಸ್ಟ್ ಮಾಡಿದ್ದು, ಬೆಳಿಗ್ಗೆ 10 ಗಂಟೆ ಒಳಗಾಗಿ ಬಂದುಬಿಡಿ. ಬಿಸಿಲು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ, 40-42 ಡಿಗ್ರಿವರೆಗೆ ಹೋಗಿದೆ. ಅದಕ್ಕಾಗಿ 10 ಗಂಟೆ ಒಳಗಾಗಿ ನೀವು ಮತದಾನ ಮಾಡಿದರೆ ಅದರಿಂದ ಯಾವುದೇ ಬಿಸಿಲು ಮತ್ತು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದನ್ನು ರಿಕ್ವೆಸ್ಟ್ ಮಾಡಿದರೆ ಬಹುಶಃ ಇವತ್ತಿನ ಬೆಳಗಿನ ಟರ್ನ್ಔಟ್ ನೋಡಿದರೆ
ಆ ರೀತಿಯ ಒಂದು ಮನಸ್ಥಿತಿ ಜನರಲ್ಲಿ ಬಂದಿದೆ ಅಂತ ನಂಗೆ ಅನಿಸ್ತದೆ. ಇವತ್ತು ಕ್ಷೇತ್ರದಲ್ಲಿ ಈಗ ಮತ್ತೆ ಹೋಗ್ತೇನೆ ಇವತ್ತು ಬೆಳಗಾವಿ ನಗರದಲ್ಲಿ ಮತ್ತು ಉಳಿದ ಎಲ್ಲಾ ಗ್ರಾಮೀಣ ಭಾಗದ ವಿಧಾನಸಭಾ ಕ್ಷೇತ್ರಗಳು ಎಲ್ಲಾ ಕಡೆ ಒಂದೊಂದು 10 ನಿಮಿಷ 15 ನಿಮಿಷ ಆದರೂ ಹೋಗ್ತದೆ. ಸರ್, ಈ ಕಂಡ್ರೋ ಪ್ರಕರಣದ ಹಿಂದೆ ಡಿಕೆಶಿ ಅವರ ಹೆಸರು ಕೇಳಿ ಬರ್ತಾ ಇದ್ದೀನಿ. ಈಗ ನಿನ್ನೆ ಆ ರೀತಿ ಆಪಾದನೆ ಮಾಡಿದ್ದಾರೆ, ಅವರು ಡಿನೈ ಮಾಡ್ತಾರೆ, ಇದೆಲ್ಲ ಕರೆ. ಆದರೆ ಮೊದಲಿಂದ ಒಂದು ಸಸ್ಪಿಷನ್ ಇದ್ದೇ ಇತ್ತು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಇದ್ದೇ ಇತ್ತು. ಇವೆಲ್ಲ ಇವತ್ತು ನಿನ್ನೆ ಆದಂಥ ಸ್ಟೇಟ್ಮೆಂಟ್ಸ್ಗಳೆಲ್ಲ ನೋಡಿದರೆ ಅದಕ್ಕೆ ಪೂರಕವಾದಂಥ ಸಂಗತಿ ನೀಡಿದ್ದು. ಅವ್ರು ಏನೋ ಡಿನೈ ಮಾಡಬಹುದು, ಅದಕ್ಕೆ ಪೂರಕವಾಗಿ ಸಂಗತಿ ನೀಡಿದ್ರಿಂದ ಇವತ್ತು ಅದ್ರ ಎಲ್ಲದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಫೋನ್ ಸಂಭಾಷಣೆ ಬಿಡುಗಡೆ ಆಗಿದೆ. ಸೊ ಸಿಬಿಐ ಕೊಡ್ಬೇಕಂತ ಸರ್ ಪ್ರಕರಣ ನೋಡಿ, ಒಂದು ನಾನು ಹೇಳ್ತೀನಿ, ಈಗಾಗಲೇ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಜೆ ಡಿ ಎಸ್ ನಾಯಕರು, ಈ ಒಂದು ಎಸ್ ಐ ಟಿಯಿಂದ ನಮ್ಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಡಿ ಸಿ ಎಂ ಅವ್ರ ಹೆಸರೇ ಬಂದಮೇಲೆ, ಡಿ ಸಿ ಎಂ ಅವ್ರ ಹೆಸರು ಬಂದಮೇಲೆ ಇದಕ್ಕೆ ಇಲ್ಲಿ ರಾಜ್ಯದ ಯಾವುದೇ ಏಜೆನ್ಸಿಯಿಂದ ಎನ್ಕ್ವೈರಿ ಆದರೂ ಅದಕ್ಕೆ ಇಂಪಾರ್ಷಿಯಲ್ ಆಗೋದಿಲ್ಲ. ಬಹುಶಃ ಅದಕ್ಕೆ ಒಂದು ಆನ್ಸರ್ ಅಂದರೆ ಸಿಬಿಐ ತನಿಖೆ ಆಗಬೇಕಂತ ನಾನು ಒತ್ತಾಯ. ಸರ್, ನಿನ್ನೆ ಆಗಿರುವಂಥ ಅದು ಡಿ ಕೆ ಶಿವಕುಮಾರ್ ಅವರ ಮೇಲೆ ಆಗಿರುವಂಥ ಅಪಾದನೆ ಇವತ್ತಿನ ಮತದಾನದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ? ನಾವು ಒಂದು ಮದ್ದಿಂದು ಹೇಳ್ತೀನಿ, ಆ ಪ್ರಜ್ವಲ್ ರೇವಣ್ಣ ಇಶ್ಯೂ ಆಗಲಿ, ಮತ್ತೊಂದು ಅದ್ರ ಬಗ್ಗೆ ಸಂಬಂಧಪಟ್ಟಂಥ ನಿನ್ನೆ ನಡೆದಂಥ ಇಶ್ಯೂ ಆಗಲಿ, ಈ ಒಂದು ಚುನಾವಣೆ ಲೋಕಸಭಾ ಚುನಾವಣೆಗೆ ಏನು ಸಂಬಂಧ ಇಲ್ಲ, ಅದರಿಂದ ಇಫೆಕ್ಟ್ ಇಲ್ಲಿ ಏನೂ ಇಲ್ಲ. ಚೆನ್ನಾಗಿ ಮತದಾನ ಮಾಡ್ತಾ ಇದ್ದಾರೆ. ನಮ್ಮ ಪ್ರಧಾನಿ ಮಂತ್ರಿ ಮೋದಿಜಿ ಅವ್ರಿಗ ನಾ 3ನೇ ಬಾರಿ ಪ್ರೈಮ್ ಮಿನಿಸ್ಟರ್ ಅಂತ ಎಲ್ಲ ಯುವಕರು ಎದ್ದು ಬಿಟ್ಟಿದ್ದಾರೆ, ಎದ್ದು ಈಗಾಗಲೇ ಒಳ್ಳೆ ಮತದಾನ ನಡೆದಿದೆ. Hello, good morning. We have voted and I request all of you to go and vote. Exercising your franchise is a sign of patriotism. Be patriotic. आज 2024 के लोकसभा इलेक्शन का मतदान चालू है. हमने भी हमारा हक अदा करके आए हैं जो हमें संविधान में दिया है. और मेरे सभी से गुजारिश है कि वोट कीजिए, अपना हक निभाइए, एक अच्छे पार्टी को, सेक्युलर पार्टी को लेके आइए. हमारे देश में हम सब चाहते हैं कि उन्नति हो, देश में अमन और शांति रहे. और जब अच्छा कैंडिडेट को आप इलेक्ट करते हो और जब अच्छा पार्टी को इलेक्ट करते हो तो देश में हमेशा तरक्की रहती है. आज हम न्यू गांधीनगर में हैं, हमारे कॉर्पोरेटर अजीम पडवेकर साहब भी हैं, अमन रोड के कॉर्पोरेटर समीउल्लाह भाई भी हैं. सभी मिलकर हम यही लोगों से दरख्वास्त कर रहे हैं कि घर से बाहर आइए और वोट कीजिए. हर इलेक्शन में सुबह में अच्छी वोटिंग होती है, दोपहर में थोड़ा धूप होने के बाद में वोटिंग कम हो जाती है और उम्मीद है कि शाम तक हम 70% के ऊपर वोटिंग क्रॉस होगी. ಬೆಳಗಾವಿ ಉತ್ತರ ಕ್ಷೇತ್ರದಿಂದ ಒಂದು 40,000 ಲೀಡ್ ಕೊಡ್ತೀವಿ ಕಾಂಗ್ರೆಸ್ ಪಾರ್ಟಿಗೆ.